ಹಾಯ್ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಿಮಗೆ ನಾವು ಮಾಡೋ ವಿಡಿಯೋ ಬೇಗನೆ ಸಿಗುತ್ತೆ, ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ನಿಯರ್ ನಾವು ಹೋಗೋ ಪ್ಲೇಸಿಗೆ ತಲುಪ್ತಾ ಇದ್ದೀವಿ. ಹೋಗೋ ದಾರಿ ಪಕ್ಕದಲ್ಲಿ ಭತ್ತ ಕಬ್ಬು ಎಲ್ಲ ಬೆಳೆದಿದ್ದಾರೆ. ನಂತರ ನೋಡೋದಕ್ಕೆ ಗ್ರೀನರಿ ತುಂಬ ಚೆನ್ನಾಗಿದೆ. ಆಗಿದ್ದೀವಿ ಇವಾಗ. ಇಲ್ಲಿ ಕಾಣಿಸ್ತಾ ಇರೋದು ಲೋಕಪೌನಿ ನದಿ. ಇದನ್ನು ಇವಾಗ ನೀರು ತುಂಬ ಹರಿತಾ ಇದೆ. ಈಗ ಇದರ ಆಪೋಸಿಟ್ಗೆ ವಿಶ್ವೇಶ್ವರಯ್ಯ ನಾಲೆ ಇರೋದು ಕಾಲುವೆ, ಅದನ್ನು ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಾ ಇರೋ ಬ್ರಿಡ್ಜೇ ವಿಶ್ವೇಶ್ವರಯ್ಯ ನಾಲೆ. ಅಲ್ಲಿಗೆ ಹೋಗಿ ನೋಡೋಣ ಹೇಗಿದೆ ಅಂತ. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ, ಜೇನು ಎಲ್ಲ ಕುತ್ಕೊಂಡಿದೆ ಗೂಡೆಲ್ಲ. ಹೋಗಿ ನೋಡೋಣ, ಬನ್ನಿ ನೋಡಿ ಫ್ರೆಂಡ್. ನೀರು ಕಾಲುವೆ ತುಂಬಿ ಮೇಲಿಂದ ಬೀಳ್ತಾ ಇದೆ. ಸ್ವಲ್ಪ ನೀರು ಜಾಸ್ತಿ ಬಿಟ್ಟಿರೋದ್ರಿಂದ ಈ ಥರ ಹಿಂಗೆ ಬೀಳ್ತಾ ಇದೆ. ಇಲ್ಲಿರೋ ಕಮಾನಿಂದ ಆ ಕಡೆಗೆ ಗದ್ದೆಗಳು ಜಮೀನಿದೆ. ಇಲ್ಲಿ ನೀರು ಈ ಥರ ಬೀಳೋದ್ರಿಂದ ಸ್ವಲ್ಪ ಹೋಗೋದಕ್ಕೆ ತೊಂದರೆ ಆಗುತ್ತೆ. ಅದನ್ನು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ. ಇವಾಗೊಂದು ಸ್ವಲ್ಪ ಪರವಾಗಿಲ್ಲ, ನೀರು ಕಮ್ಮಿ ಬರ್ತಾ ಇದೆ. ಮೊದಲು ಇಲ್ಲಿ ಎರಡು ಕಮಾನುಗಳಷ್ಟು ನೀರು ಹೆವಿ ಬೀಳ್ತಾ ಇರ್ತಿತ್ತು. ಪರವಾಗಿಲ್ಲ, ಇವಾಗ ಒಂದು ಸ್ವಲ್ಪ ಕಮ್ಮಿ ಬೀಳ್ತಾ ಇದೆ, ಈ ಕಡೆಯಿಂದ ಆ ಕಡೆಗೆ ಹೋಗ್ಬೋದು. ಇಲ್ಲಿ ಒಟ್ಟು 9 ಕಮಾನುಗಳಿದೆ. 9 ಕಮಾನುಗಳಲ್ಲಿ ಆ ಕಡೆ ಕೊನೆಯ ಕಮಾನು ಮತ್ತು ಈ ಕಡೆ ಎರಡನ್ನು ರಸ್ತೆಯಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಆ ಕಡೆಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪಾಸ್ ಆಗೋದಕ್ಕೆ ಅಂಡರ್ಗ್ರೌಂಡ್ ಥರ. ಒಳಗಡೆ ಹೋಗಿ ನೋಡೋಣ ಹೇಗೆ ಕಾಣುತ್ತೆ ನೀರು ಬೀಳೋದು ಅಂತ. ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು ಒಳಗಡೆಯಿಂದ ಈಗ ಯಾವ ಥರ ಬೀಳ್ತಾ ಇದ್ದಾರೆ ರಭಸವಾಗಿ. ಜೋಗ ಫಾಲ್ಸ್ ಯಾವ ಥರ ಬೀಳುತ್ತೆ ಅದೇ ಥರ ಅಷ್ಟೇ ರಭಸವಾಗಿ, ಅಷ್ಟೊಂದು ರಭಸ ಇಲ್ಲದಿದ್ರೂ ಸ್ವಲ್ಪ ರಭಸವಾಗಿ ಬೀಳ್ತಾ ಇದೆ. ಸಾಮಾನು ಒಂಥರ ಸಖತ್ತ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಕ್ವಾಲಿಟಿಲಿ ಬಿಲ್ಡ್ ಮಾಡಿರೋದು ಇವಾಗೆಲ್ಲೂ ನಾನು ನೋಡಿಲ್ಲ. ಬಟ್ ಇದು ಅಷ್ಟು ಹಳೇದಾದರೂ ಎಷ್ಟು ಉಪಯೋಗವಾಗಿದೆ ಅಂದರೆ ಸೂಪರ್ ಆಗಿದೆ. ನೀರು ಮಾತ್ರ ಹೆವಿ ಫೋರ್ಸ್ ಇದೆ. ಇಲ್ಲಿಂದ ಮುಂದೆ ನಾವು ಮೇಲುಗಡೆ ಸೇತುವೆ ಮೇಲೆ ಹೋಗಿ ನೋಡೋಣ ನೀರು ಎಷ್ಟು ಬರ್ತಾ ಇದೆ ಅಂತ. ನೋಡಿ, ಜರಿ ಹರಿತಾ ಇದೆಯಲ್ಲ ಅದೇ ಥರ ರಭಸವಾಗಿ ನೀರು ಹರಿತಾ ಇದೆ. ಓವರ್ಫ್ಲೋ ಆಗಿ ಕಾಲುವೆ ಮೇಲಿಂದ ನೀರು ಬೀಳ್ತಾ ಇದೆ. ನೋಡೋಕ್ಕೆ ಮಾತ್ರ ಸೂಪರ್ ಆಗೈತೆ, ಅದಕ್ಕೋಸ್ಕರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಬಂದೆ. ಇಲ್ಲಿಂದ ನೀರು ಹರಿದು ಈ ಪೈಪ್ ಮುಖಾಂತರ ಲೋಕಪೌನಿ ನದಿ ಸೇರ್ಕೊಳ್ಳುತ್ತೆ. ಲೋಕಪೌನಿ ನದಿ ಅಲ್ಲೇ ರೈಟ್ ಸೈಡ್ಗೆ ಹರಿತಾ ಇದೆ, ಅಲ್ಲೇ ನೋಡಿದ್ದೀರಾ. ಮೇಲುಗಡೆ ಸೇತುವೆ ಹತ್ರ ಹೋಗೋಣ ಇವಾಗ. ಸೇತುವೆ ಹತ್ರ ನೀರು ಎಷ್ಟೊಂದು ಬರ್ತಾ ಇದೆ ಅಂತ ನೋಡೋಣ. ಈ ಸೇತುವೆಯಿಂದ ಸ್ವಲ್ಪ ಮುಂದಕ್ಕೆ ನೀರಿನ ಆಳ ಚೆಕ್ ಮಾಡೋದಕ್ಕೆ ಒಂದು ಗೇಜಿನ ಮನೆ ಇಟ್ಟಿದ್ದಾರೆ. ಆ ಗೇಜಿನ ಮನೆಯಲ್ಲಿ ನಾವು ಎಷ್ಟು ಅಡಿ ನೀರನ್ನು ಬಿಟ್ಟಿದ್ದಾರೆ ಅಂತ ನೋಡ್ಬೋದು. ಈ ಗೇಜಿನ ಮನೆ ಒಳಗಡೆ ಹೋಗಿ ನೋಡೋಣ. ನೀರು ನೋಡೋಕ್ಕೆ ನಿಧಾನವಾಗಿ ಹರಿತಾ ಇರೋ ಥರ ಕಾಣುತ್ತೆ, ಬಟ್ ಅದರ ಸ್ಪೀಡ್ ಮಾತ್ರ ಭಯಂಕರವಾಗಿದೆ. ಬನ್ನಿ, ಗೇಜಿನ ಮನೆ ಒಳಗಡೆ ಹೋಗಿ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನನಗೆ 13 ಅಂತ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ಕಾಲುವೆ ಅಗಲ ಜಾಸ್ತಿ ಇರೋದ್ರಿಂದ 13. ಅಲ್ಲಿ ನಾವು ಆವಾಗಲೇ ನೋಡಿದಾಗೆ ಸೇತುವೆ ಹತ್ರ ಅಲ್ಲಿ ಕಾಲುವೆ ಚಿಕ್ಕದಾಗಿದೆ, ಅಲ್ಲಿ ಆಳ ಜಾಸ್ತಿ ಬರುತ್ತೆ. ಇಲ್ಲಿ 13 ಅಂದರೆ ಅಲ್ಲಿ ಹೆಚ್ಚು ಕಡಿಮೆ ಒಂದು 20 ಅಡಿಯಷ್ಟು ಆಳ ಇದೆ ಅಲ್ಲಿ. ಅಲ್ಲಿಗೂ ಹೋಗಿ ನೋಡೋಣ ಇವಾಗ.
ನೋಡಿ ನೀರು ಎಷ್ಟು ನಿಧಾನವಾಗಿ ಹರಿತಾ ಇದೆ. ಇದನ್ನು ನೋಡೋಕ್ಕೆ ಒಂಥರ ತುಂಬ ಖುಷಿಯಾಗುತ್ತೆ ಅಲ್ವಾ? ಹೆಂಗಿದೆ ರಿಫ್ಲೆಕ್ಷನ್, ಚೆನ್ನಾಗಿದೆ. ಇಲ್ಲಿಂದ ನೋಡಿದರೆ ವ್ಯೂ ಕಬ್ಬು ಬೆಳೆದಿರೋಂಥದ್ದು ಕಾಣಿಸುತ್ತೆ. ಇಲ್ಲಿ ಒಂದು ಮನೆ ಇದೆ, ಅದನ್ನು ತೋರಿಸ್ತೀನಿ. ಅದು ಏನಕ್ಕೆ ಅಂತ ನೀವು ಕಮೆಂಟಲ್ಲಿ ಹೇಳಿ. ಲೋಕಪಾವನಿ ಫೋನ್ ರೂಮ್ ಅಂತ ಇದೆ. ಇಲ್ಲಿಂದ ಮುಂದೆ ಹೋದರೆ ಸೇತುವೆ, ಸೇತುವೆ ಹತ್ರ ನಮಗೆ ನೀರು ಈ ಥರ ಕಾಣಿಸುತ್ತೆ. ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ ನೋಡಿ. ಅದೇ ಸೇತುವೆ, ಸೇತುವೆಯಿಂದ ನಾನು ಇಷ್ಟು ದೂರ ಬಂದಿದ್ದೀನಿ. ಇನ್ನೂ ಮುಂದೆ ಹೋಗ್ತೀನಿ, ಇನ್ನೂ ಮುಂದೆ ಹೋಗಿ ನೋಡೋಣ. ಅದರ ಪಕ್ಕದಲ್ಲಿ ಈ ಥರ ನೋಡೋದಕ್ಕೆ ವ್ಯೂ ಸಿಗುತ್ತೆ. ಇಲ್ಲಿಂದ ಸ್ವಲ್ಪ ಹಾಗೆ ಮುಂದೆ ಹೋದರೆ ನಮಗೆ ಇನ್ನೂ ನೀರು, ಆ ಸೇತುವೆ ಮೊದಲೇ ತೋರಿಸಿದ್ನಲ್ಲ ಆ ಸೇತುವೆಯಿಂದ ಬರ್ತಾ ಇರೋದ್ನ ನೀರು ಇಷ್ಟು. ಅಲ್ಲಿ ನೀರು ಕಾಲುವೆ ಮೇಲಿಂದ ಬೀಳ್ತಾ ಇರೋದು, ಸುಮಾರು ದೂರ ಇದೆ. ಅಲ್ಲಿಗಂಟ ಹೋಗೋಕ್ಕಾಗಲ್ಲ, ಒಂದು ನಿಯರೆಸ್ಟ್ ಅಷ್ಟು ದೂರ ಹೋಗ್ತೀನಿ. ಇಲ್ಲಿ ಒಬ್ಬರು ಹೋಗೋಷ್ಟು ಜಾಗ ಇದೆ. ಇಲ್ಲಿ ಹೋಗ್ತಾ ಇರೋಷ್ಟು ನೀರು ಆ ಟನಲಲ್ಲಿ ಹೋಗುತ್ತೆ ಅಂದರೆ ಎಷ್ಟು ಆಳವಾಗಿ ಟನಲ್ ಮಾಡಿರಬೇಕು ನೋಡಿ, ಯೋಚನೆ ಮಾಡಿ. ಇಷ್ಟು ನೀರು ಅಷ್ಟು ಚಿಕ್ಕದಾದ ಟನಲ್ ಥರ ಕಾಣಿಸುತ್ತೆ, ಅಷ್ಟರಲ್ಲಿ ಹೋಗುತ್ತೆ. ಇಲ್ಲಿ ಯಾರೋ ಟ್ರ್ಯಾಕ್ಟರ್ನ ವಾಶ್ ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಬಂದಿದ್ದೀವಿ, ಮತ್ತೆ ರಿಟರ್ನ್ ಹೋಗೋಣ. ಸಾಕು ನೋಡಿ ಸ್ಲೋ ಮೋಷನಲ್ಲಿ ಯಾವ ಥರ ನೀರು ನಿಧಾನಕ್ಕೆ ಹೋಗ್ತಾ ಇದೆ. ಇಂದ ನಿಧಾನ ಅಂತ ಅನ್ಕೋಬಿಡಿ, ಅಷ್ಟೇ ಸ್ಪೀಡ್ ಇದೆ ಇಲ್ಲಿ. ಆ ಥರ ಕಾಣಿಸ್ತಾ ಇರೋದ್ರಿಂದ ನಿಮಗೆ ಸ್ಪೀಡ್ ಇಲ್ಲ ಅನ್ನೋ ಥರ ಅನಿಸುತ್ತೆ, ಬಟ್ ಇಲ್ಲಿ ಹೆವಿ ಸ್ಪೀಡ್ ಇದೆ. ಇಲ್ಲಿ ಸುಮಾರು 20-22 ಆಳ ಇದೆ. ಸ್ವಿಮ್ಮಿಂಗ್ ಕಲ್ತಿರೋರು ಮಾತ್ರ ಒಂಥರ ಚೆನ್ನಾಗಿದೆ ಜಾಗ ಸ್ವಿಮ್ಮಿಂಗ್ ಮಾಡೋದಕ್ಕೆ, ಸೂಪರಾಗಿದೆ. ಬನ್ನಿ ಹೋಗೋಣ ಮುಂದೆ. ಇಲ್ಲಿ ನೋಡಿ ಮೇಕೆಗಳಿಗೆ ಭಯನೇ ಇಲ್ಲ, ಕಾಲುವೆ ಇದ್ರೂ ಯಾವ ಥರ ಮೇಯ್ತಾ ಇದ್ದಾವೆ. ಅವಕ್ಕೆಲ್ಲ ಅಭ್ಯಾಸ ಅಷ್ಟೇ. ನಾವೆಲ್ಲ ನೀರು ನೋಡಿದ್ರೆ ಭಯ ಪಡ್ತೀವಿ, ಅವೆಲ್ಲ ಪಕ್ಕಕ್ಕೆ ಹೋಗಿ ಕಾಲುವೆ ಪಕ್ಕದಲ್ಲೇ ಮೇಯ್ತಾ ಇರ್ತವೆ. ಅವಕ್ಕೆ ಅಭ್ಯಾಸ ಅಷ್ಟೇ. ಇದು ನೋಡಿ ಆ ಕವಲಿಯಿಂದ ಚಿಕ್ಕ ಕವಲಿ ನೀರು ಹೋಗ್ತಾ ಇರೋದು, ಎಷ್ಟು ಫೋರ್ಸ್ ಇದೆ ಅಂದರೆ ಇಲ್ಲಿ ನೀರಿನ ಸೌಂಡು ಭಯಂಕರವಾಗಿ ರಭಸವಾಗಿ ಹೋಗ್ತಾ ಇದೆ. ಇಲ್ಲಿಂದ ಇದು ಸಂಗನ ಮರಡಿ ಕಡೆ ಹೋಗ್ತಾ ಇರೋದು ಕಾಲುವೆ, ಇದು ಚಿಕ್ಕವಲಿ. ಇದೇ ಥರ ಎಲ್ಲ ಕಡೆ ಡಿವೈಡ್ ಆಗಿ ಕಾಲುವೆ ಮುಂದೆ ಹೋಗ್ತಾ ಹೋಗ್ತಾ ಮಗ್ಗೂರಲ್ಲಿ ಕೊನೆಯಾಗುತ್ತೆ ಅಂತ ಹೇಳ್ತಾರೆ ಆ ದೊಡ್ಡ ಕವಲಿನ. ಈ ಥರ ಚಿಕ್ಕವಲಿಗಳು ಆ ದೊಡ್ಡ ಕವಲಿಯಿಂದ ಡಿವೈಡ್ ಆಗ್ತಾ ಹೋಗುತ್ತೆ. ಚೆನ್ನಾಗಿದೆಯಲ್ಲ ಈ ಥರ ಮಂಡ್ಯ ಜಿಲ್ಲೆಗೆ, ಇದೊಂದು ಒಳ್ಳೆ ಕೊಡುಗೆ, ಸೂಪರ್ ಆಗಿದೆ. ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಹೀಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೀಗೆ ಕಾಲುವೆ ಪಕ್ಕದಲ್ಲಿ ಹೊರಟ್ರೆ ನಮ್ಮೂರು ಸಿಗುತ್ತೆ. ಇದೇ ಕಾಲುವೆ ನೀರು ಅಲ್ಲಿ ಟನಲಲ್ಲಿ ಹೋಗೋದು, ಕಾಲುವೆ ಪಕ್ಕನೇ ಹೋಗೋಣ. ಹೇಗಿದೆ ನೋಡಿ ಕಾಲುವೆ ರೋಡು. ಈ ಕಾಲುವೆ ರೋಡಲ್ಲಿ ಗಾಡಿ ಓಡಿಸೋದೆ ಒಂದು ಖುಷಿ. Thank you.
ಮೇಲೆ ಸ್ವಲ್ಪ ಮುಂದೆ ಹೋದ್ರೆ ನಮಗೆ ಟನಲ್ ಸಿಗುತ್ತೆ. ಆ ಟನಲ್ ವಿಡಿಯೋ ಲಾಸ್ಟ್ ಟೈಮೇ ಹಾಕಿದ್ದೆ. ಆ ವಿಡಿಯೋ ನೋಡಬೇಕು ಅಂದರೆ ಯೂಟ್ಯೂಬಲ್ಲಿ ನೋಡಿ, ಅದ್ರ ಲಿಂಕ್ ಇಲ್ಲ. ಇಲ್ಲಿಗೆ ನನ್ನ ವಿಡಿಯೋನ ಕೊನೆ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್